ಉದಯಿಸಿದ ಚಂದ್ರನಂತೆ ನೀನು ನನ್ನ ಬಾಳಿನಲ್ಲಿ ಬಂದು ಹೊಸ ಚೈತನ್ಯವನ್ನೇ ತಂದೆ. ಈ ಮದುವೆ ಸಂಭ್ರಮದಲ್ಲಿ ಆನಂದದಿಂದ ಮೈಮರೆಯೋಣ ಬಾ. ಹಾಗೆ ಆಗ್ಲಿ ಸ್ವಾಮಿ. ರಾಣಿ ನೆಲೆಯುತ್ತವ ರಾಗದಿ ಸಂಗೀತ ಹಾಡಿ ಮೈ ಮರೆಯುವೆ ಬಾ. ಕುಣಿಯುತ್ತ ನೆಲೆಯುತ್ತ ಜಗವನ್ನು ನಲಿಸುವ ನಾವು ಹಾಡುವೆ ಬಾ. ಓ ರಾಣಿ ಸ್ವರ ಸಂಗೀತದ ವಾಣಿ ಮನ ತಣಿಸೇ ಚಿನ್ಮಯ ಗುಣವೇಣಿ. ಪುತ್ರ, ನಿಶಾ ಸಮಯದ ನಕ್ಷತ್ರಂತೆ ಕಾಣುವ ನಿನ್ನ ಮನದಲ್ಲಿ ರಾತ್ರಿ ಚಂದ್ರನನ್ನು ಮಮಕರಿಸುತ್ತಾನಲ್ಲವೇ? ನಿಜವೇ ಸ್ವಾಮಿ. ಆಪ್ಯ ಸೌಂದರ್ಯ ನುಡಿಯಂದ ಚಾದೋರ್ಯ ನಡೆಯಂದ ಗಾಬೇರ್ಯ ಸೌಂದರ್ಯ ನಡೆಯಂದ ಗಾದೋರ್ಯ ನಡೆಯಂದ ಗಾಬೇರ್ಯ ಎಂದ ಸೌಂದರ್ಯ. ನನ್ನ
ಅತಿ ಮೃದುವಾಗಿ ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ ಕಣ್ಣೆಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಜೊತೆಯಾದೆ ಕಣ್ಣೆಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಜೊತೆಯಾದೆ ಬೆಳಕಿಗೆ ಬಾಳನು ಸತಿಯಾಗಿ ಬೆಳಕಿಗೆ ಬಾಳನು ಸತಿಯಾಗಿ ಎಂತ ಸೌಂದರ್ಯ ನುಡಿಯಂತ ಸಾಧುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ ದಪ ಮದ ಪಮ ಗ ಪಾಪ ದಪ ಗ ಮಮ ದಪ ಗ ಮಮ ದಪ ಗ ಮಮ ದಪ ಗ ಮಮ ನಿನ್ನ ರೂಪು ಲಾವಣ್ಯ ವದನವನ್ನು ಅದೆಷ್ಟು ನೋಡಿ ಸವಿದರು ಪುನಃ ಸವಿಯಬೇಕೆಂಬುದು ಬೇಕೆ ಉತ್ತರ. ನಿಜವೇ ಸ್ವಾಮಿ? ಸುಖ ಸವಿ ಪ್ರೇಮ ಬನದ ಕೋಗಿಲೆ ಉತ್ತರ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖ ನಸುನಾಚಿನಲ್ಲಿವ ಚಂಚಲೆ ತಗಿತೋಳಿಂದ ನಾನಿನ್ನ ಬಳಸಲಿ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖ ನಸುನಾಚಿನಲ್ಲಿವ ಚಂಚಲೆ ತಗಿತೋಳಿಂದ ನಾನಿನ್ನ ಬಳಸಲಿ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೇ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ನಿನ್ನ ಈ ರೂಪಕ್ಕೆ ಮನವು ತಾಸೋತಿದೆ. ಒಳ್ಳೆವ ಕಣ್ಣೋಟಕ್ಕೆ ತನುವು ತಾಯಿದ್ದಿದೆ. ನಿನ್ನ ಈ ರೂಪಕ್ಕೆ ಮನವು ತಾಸೋತಿದೆ. ಒಳ್ಳೆವ ಕಣ್ಣೋಟಕ್ಕೆ ತನುವು ತಾಯಿದ್ದಿದೆ. ಹೂವು ಮುಟ್ಟಿದ್ದು ತೂಗಿ ಜಡೆಯು ಹೂವು ಮುಡಿದು ತೂಗಿ ಜಡೆಯೋ ಬಾಗಿ ಬಳಸುತ್ತಿದೆ. ನಾ ತಾಳೆ ವಿರಹ ಬಾಸನಿ ಅಗೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖ ನಸುನಾಚಿನಲಿವ ಚಂಚಲೆ ತಗಿತೋಳಿಂದ ನಾನಿನ್ನ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ. ಪ್ರೇಯಸಿ
ಪರಮೇಶ್ವರ, ಇವ್ರು ನೋಡು. ನಿಮ್ಮನ್ನ ಪಡೆದ ನಾನೇ ಪುಣ್ಯಶಾಲಿಯವೇ? ಅಬ್ಬಬ್ಬಾ, ಹತ್ತಿರ ಬರಬಾರದೆ ಪ್ರಭು. ಇಂದ್ರ ಲೋಕದಲ್ಲಿರುವ ರಂಭ ಸ್ವಾಮಿ. ಉತ್ತರ. ಅಬ್ಬಬ್ಬಾ, ಓ ಪ್ರೇಮದ ಇಂದ್ರ ಲೋಕದಲ್ಲಿರುವ ರಂಭ, ಊರ್ವಶಿ, ಮೇನಕೆಯರನ್ನೇ ನಾಚಿಸುವಂತಹ ನಿನ್ನ ರೂಪು ಲಾವಣ್ಯ ವದನವನ್ನು ಅದೆಷ್ಟು ನೋಡಿ ಸವಿದರೂ ಪುನಃ ಸವಿಯಬೇಕೆಂಬುದೇ ನನ್ನ ಬಯಕೆ. ಉತ್ತರ. ನಿಜವೇ ಸ್ವಾಮಿ? ನಿಜ ಹೇಳುತ್ತಿರುವರೆ? ನಿಜವೇ ಸ್ವಾಮಿ? ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ.
ಸಪ್ತ ಸಪ್ತಸ್ವರದ ದನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ನೀ ನನಗೆ ಸತಿಯಾದವಳೆ ಕಾಣದ ಸುಖವ ತಂದವಳೆ ನೀ ನನಗೆ ಸತಿಯಾದವಳೆ ಕಾಣದ ಸುಖವ ತಂದವಳೆ ಬಾಬಾರೇ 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 ನನ್ನವಳೆ ಪ್ರಿಯ ಉತ್ತರ ಪ್ರಾಣೇಶ್ವರ ಉತ್ತರ ಪ್ರಾಣಕಾಂತ ಪ್ರಾಣೇಶ್ವರಿ ಆಹಾ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಗಮ ಗಮ ಗಮಿಸುವ ಗಮಗಗಳೇ ನಲ್ಲೇ ನಿನ್ನಯ ನಡೆಯೊಳಗೆ ಪ್ರಿಯ ಉತ್ತರ ಗಮ ಗಮ ಗಮಿಸುವ ಗಮಗಗಳೇ ನಲ್ಲೇ ನಿನ್ನಯ ನಡೆಯೊಳಗೆ ನಲಿದಿವೆ ಸುಗಿಲಯ ಪ್ರಾಸಗಳು ನಲ್ಲೇ ನಿನ್ನಯ ಮಾತಿನಲ್ಲಿ ನಲಿದಿವೆ ಶಿಲಯ ಪ್ರಾಸಗಳು ನಲ್ಲೇ ನಿನ್ನಯ ಮಾತಿನಲ್ಲಿ ಬಾಬಾರೇ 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 ಬಾರೇ ನನ್ನವಳೆ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಕೋಲಾಕ ಸುಂದರಿಯೇ ಕೋನಲ್ಲೇ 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 ಏನೋ ಮೋಡಿ ಮಾಡಿ ಅಬ್ಬಬ್ಬಾ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಭೂಲೋಕ ಉತ್ತರ ಪ್ರಿಯ ಇಷ್ಟು ಸಮಯವು ನಿನ್ನ ನಾಟ್ಯವನ್ನು ನೋಡಿ ಮಧುರವಾದ ಹಾಡುಗಳನ್ನು ಕೇಳಿ ಆಹಾ ನನ್ನ ಮನಸ್ಸು ಉಲ್ಲಾಸಭರಿತವಾಗಿದೆ ನಿಜವೇ ಸ್ವಾಮಿ ನಾವಿನ್ನು ಅರಮನೆಗೆ ಹೋಗೋಣವೇ ಆಹಾ ಹೋಗಿವರ ಸ್ವಾಮಿ ಸ್ವಾಮಿ ಉತ್ತರ ಬಾ ಸೌಂದರ್ಯ ರಾಣಿ ಪ್ರಿಯ ಪ್ರೇಮಾನುರಾಗಿಣಿ ಪ್ರಾಣೇಶ್ವರ ಉತ್ತರ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಹರಳಿದೆ ಆಸೆಯು ಮನದೊಳಗೆ ಹಿಡಿದಿದೆ ಹೃದಯವು ನಿನ್ನೊಳಗೆ ಹರಳಿದೆ ಆಸೆಯು ಮನದೊಳಗೆ ಮಿಡಿದಿದೆ ಹೃದಯವು ನನ್ನೊಳಗೆ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಈ ಲೋಕ
ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ. ಜನುಮದ ಜೋಡಿಯು ನೀನಾದ ಮೇಲೆ ಸುಖವೇ ನಮಗೆಂದು ನಿನ್ನ ಪ್ರೀತಿಯ ಮಡಿಲಲ್ಲಿ ಇಂದು ಸೇರುವೆ ನಾನೆಂದು. ಜನುಮದ ಜೋಡಿಯು ನೀನಾದ ಮೇಲೆ ಸುಖವೇ ನಮಗೆಂದು ನಿನ್ನ ಗೋಲದ ಮಡಿಲಲ್ಲಿ ಇಂದು ಸೇರುವೆ ನಾನೆಂದು. ಅನುರಾಗವೋ ಅನುಬಂಧವೋ ಅನುರಾಗವೋ ಅನುಬಂಧವೋ ಇದು ನನ್ನ ನಿನ್ನ ಪ್ರೀತಿಯ ತಂದ ಮಹಾಮೈತ್ರಿಯೋ. ಇದು ನನ್ನ ನಿನ್ನ ಪ್ರೀತಿಯ ತಂದ ಮಹಾಮೈತ್ರಿಯೋ. ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ. ಪ್ರಾಣೇಶ್ವರ, ಉತ್ತರ ಹೂವಿನಂತ ನನ್ನ ಕೈಯನ್ನು ಮೃದುವಾಗಿ ಹಿಡಿಯಬಾರದೆ ಪ್ರಭು. ಪ್ರಾಣೇಶ್ವರ, ಉತ್ತರ ಬಾ ಎನ್ನ ಮನದ ರಾಜ, ಮನದ ರಾಜ, ಮನಸೆಳೆ ಮಕ್ಕಳ ತೇಜ, ಬಾ ಎನ್ನ ಮನದ ರಾಜ. ಸಾಹಸ ಸುಂದರ ಮಾರು, ನಿನ್ನ ಸುಂದರ ಮಗವನ ನೋಡು. ಸಾಹಸ ಸುಂದರ ಮಾರು, ನಿನ್ನ ಸುಂದರ ಮಗವನ ನೋಡು. ಬೆಳಸಲು ಜಂಬುವೆ ಬಾರು, ಸುಂದರ ಮಗವನ ನೋಡು. ಬೆಳಸಲು ಜಂಬುವೆ ಬಾರು, ಸುಂದರ ಮಗವನ ನೋಡು. ಪ್ರಿಯ ಪ್ರಾಣೇಶ್ವರ, ಪ್ರಾಣಕಾಂತ, ಉತ್ತರ ಇಲ್ಲಿ ನೋಡಬಾರದೆ? ನೋಡ್ತಿದ್ಯಲ್ಲ. ಬಾ ಬಾ ಪ್ರಿಯ, ಪ್ರಿಯೆ ಬಾ ಎನ್ನ ಮನದ ರಾಜ, ಮನಸೆಳೆ ಮಕ್ಕಳ ತೇಜ, ಬಾ ಎನ್ನ ಮನದ ರಾಜ, ಬಾ ಎನ್ನ ಮನದ ರಾಜ. ಮಾಧವ ಮುರಾರಿ ದರ್ಶನವಾನಿ ತೋರಯ ದೇವ, ದರ್ಶನವಾನಿ ತೋರಯ, ದರ್ಶನವಾನಿ ತೋರಯ ದೇವ, ದರ್ಶನವಾನಿ ತೋರಯ. ಪಾಂಡವರೈವರ ಪ್ರಾಣವು ನೀನು, ಕೃಷ್ಣ ಶ್ರೀಹರಿ. ಪಾಂಡವರೈವರ ಪ್ರಾಣವು ನೀನು,
ದೇವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡು ಎನಗವಯವ ಪರಮ ದಯಾಕರ ಕೊಡು ಎನಗವಯವ ಜೀವವು ನೀನೆಂದು ನಂಬಿಹೆನಯ್ಯ ಜೀವವು ನೀನೆಂದು ನಂಬಿಹೆನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರ್ಶನವಾನಿ ತೋರಯ ದೇವಾ ದರ್ಶನವಾನಿ ತೋರಯ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ಪರಮಾತ್ಮನ ಕೃಪಾದೃಷ್ಟಿ ಇನ್ನೂ ನಮ್ಮ ಮೇಲೆ ಬರಲಿಲ್ಲವಲ್ಲ. ಇರಲಿ, ನಾನೀಗಲೇ ದ್ವಾರಕೆಗೆ ಹೋಗಿ ಪರಮಾತ್ಮನನ್ನು ಕಂಡು ಬರುವೆನು. ಅರಣ್ಯವಾಸವ ತಾನು ಸಾರದಿ ಅರಣ್ಯವಾಸ ಅವರ ತಾನು ಸಾರದಿ ಆನಂದದಿ ನಾವು ಕಳೆದೆವು ದೇವಾ ಕೃಷ್ಣ ಆನಂದದಿ ನಾವು ಕಳೆದೆವು ದೇವಾ ಪಾಮರರಾದ ಪಾಂಡವರಿಗೆ ಪಾಮರರಾದ ಪಾಂಡವರಿಗೆ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರ್ಶನವಾನಿ ತೋರಯ ದೇವಾ ದರ್ಶನವಾನಿ ತೋರಯ ಕೃಷ್ಣ ತರಲುವೆ ನಗರಕ್ಕೆ ಹೊರಗಿನೋಂ ತರಲುವೆ ನಗರಕ್ಕೆ ಕೊಂಡವರನ್ನು ಸಿದ್ಧತೆಗೊಳಿಸಿದ ಯುದ್ಧದ ಸುದ್ದಿಯ ಬೇಗದೊಳಗೆ ಕೊಂಡವರನ್ನು ಸಿದ್ಧತೆಗೊಂಡಿಗ ಯುದ್ಧದ ಸುದ್ದಿಯ ಬೇಗದೊಳಗೆ ನಂದ ಗೋಪತಿ ಕೃಷ್ಣನ ದಯಿತ ಫಲನ ಫಲ ಸಹಾಯ ಪಡೆಯಲು ನಂದ ಗೋಪತಿ ಕೃಷ್ಣನ ದಯಿತ ಫಲನ ಫಲ ಸಹಾಯ ಪಡೆಯಲು ಹೊರಗಿ ನಾಂ ತರಲುವೆ ನಗರಕ್ಕೆ ಹೊರಗಿ ನಾಂ ತರಲುವೆ ನಗರಕ್ಕೆ ಮನೆ ಮನ್ನ ಒಗಿತಲು ನಾವು ಇದರಿಂದ ಪ್ರಯೋಗವೇ ತೆಗೆದರು ಅದು ಮನೆ ಮನ ಒಗಿತಲು ನಾವು ಇದರಿಂದ ಪ್ರಯೋಗವೇ ತೆಗೆದರು ಕದಿ ಮನವನ್ನು ಎರೆಗಡೆ ಹೊರಕರಿ ಎಂಬಯ ಕಬ್ಬಿಗನು ಕದಿ ಮನವನ್ನು ಎರೆಗಡೆ ಹೊರಕರಿ ಎಂಬಯ ಕಬ್ಬಿಗನು ಮಾಧವನ ಬೆಂಬಲದಿ ನಡೆಯುವ ಮದಾಂಧ ಆರ್ವದವ
ಯವನ ಬೆಂಬಲಗಿ ನಡೆಯುವ ಮದಂಡ ಪಾಂಡವನ ಪಟವಂ ಕದನದಲ್ಲಿ ಮದವ ಮುರಿದು ಎಂಬ ಕ್ರೋಧವನ್ನು ತೀರಿಸಿಕೊಳ್ಳ ಕದನದಲ್ಲಿ ಮದವ ಮುರಿದು ಎಂಬ ಕ್ರೋಧವನ್ನು ತೀರಿಸಿಕೊಳ್ಳ ಮರದಿ ನಾಂ ತರಲುವೆ ರೋಧಕ ನಗರಕ್ಕೆ ಮರದಿ ನಾಂ ತರಲುವೆ ರೋಧಕ ನಗರಕ್ಕೆ ಆ ಏರಿಯಾದ ಅರ್ಜುನನು ನನಗಿಂತ ಮೊದಲೇ ದ್ವಾರಕಿಗೆ ಹೊರಟಿರುವನು ಎಲ್ಲ ಹಣಪಾಂಡು ಶೂನ್ಯಗಳಿದ ಅಷ್ಟೈಶ್ವರ್ಯ ವೀರಾಗ್ರಣಿ ಚರದಂಕ ಮಲ್ಲ ಚಕ್ರವರ್ತಿ ಸಾರ್ವಭೌಮನಾದ ನನ್ನ ಮುಂದೆ ನಿಮ್ಮಗಳ ಕೋಟಿ ತಂತ್ರಗಳು ಕರ್ನಾಟಕದಲ್ಲಿ ನಾಶ ಮುಂದೆ ಪ್ರಾರಂಭವಾಗಲಿರುವ ಕುರು ಪಾಂಡವರ ಭೀಕರ ಸಂಗ್ರಾಮದಲ್ಲಿ ಕೃಷ್ಣನ ಸಹಾಯವನ್ನು ಪಡೆಯಲು ಅರ್ಜುನನಿಗಿಂತ ಮೊದಲೇ ದ್ವಾರಕಿಗೆ ಹೊರಡುವೆನು. ಯೋಧವರಾಜನ ಸೈನ್ಯವು ದೊಲಬದಿ ಮಾಡಿದ್ದು ಶತ್ರುಗಳ ಯೋಧವರಾಜನ ಸೈನ್ಯವು ದೊಲಬದಿ ಮಾಡಿದ್ದು ಶತ್ರುಗಳ ಹೋಮಾನ ಮನನು ಎಂಬದವಾದನ ಹೋಮಗೈರನು ಈ ಮನ ಹೋಮಾನ ಮನನು ಎಂಬದವಾದನ ಹೋಮಗೈರನು ಭೀಮನ ಅಜಮ ಪಾಂಡವ ಪಾತನ ಒಲಿಸಲು ಮೆಟ್ಲ ಕೈ ಒಟ್ಟಿಗನು ಬಣವ ಅಜಮ ಪಾಂಡವ ಪಾತನ ಒಲಿಸಲು ಮೆಟ್ಲ ಕಲ್ಲು ತೊಟ್ಟಿಗನು ಬಲು ಗುರು ತಿಂಬೋದರದಲ್ಲಿ ಕುಳಿತು ಎರಿದ ಓರಿದಲ್ಲಿ ತಲೆಯನಾಗ ಗುರು ತಿಂಬೋದರದಲ್ಲಿ ಕುಳಿತ ಎರಿದ ಓರಿದಲ್ಲಿ ತಲೆಯನಾಗ ಬರದಿ ನಾಂ ತರಲುವೆ ಓರಕ ನಗರಕ್ಕೆ ಬರದಿ ನಾಂ ತರಲುವೆ ಓರಕ ನಗರಕ್ಕೆ ಬರದಿ ನಾಂ ತರಲುವೆ ಬರದಿ ನಾಂ ತರಲುವೆ. ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ. ಎತ್ತಣೆ ಮಾಮರ, ಎತ್ತಣ ಕೋಗಿಲೆ, ಎತ್ತಣ ರಾಗ, ಎಲ್ಲಿಯನೋ ಕೃಷ್ಣ. ಆ ಕೃಷ್ಣ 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 ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣ ರಾಧ, ಎಲ್ಲಿಯನೋ ಕೃಷ್ಣ. ಸತ್ಯ ಸಾಕ್ಷಿಯವನಾದೊಡೆ ಮಾದ, ಸತ್ಯ ಸಾಕ್ಷಿಯವನಾದೊಡೆ ಮಾಧವ,
ರುಕ್ಮಿಣಿ ಮೃದು ಮಧುರ ನಿನ್ನ ಗಾನ ರುಕ್ಮಿಣಿ ಮೃದು ಮಧುರ ನಿನ್ನ ಗಾನ ಹೃದಯದ ತನಿಪ ಸುಮಧುರ ಗಾನ ರುಕ್ಮಿಣಿ ಹೃದಯದ ತನಿಪ ಸುಮಧುರ ಗಾನ ಮೃದು ಮಧುರ ನಿನ್ನ ಗಾನ ರುಕ್ಮಿಣಿ ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋತು ಪ್ರೇಮದಿ ರಾಗವ ಆಡುವೆನ ರುಕ್ಮಿಣಿ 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 ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋತು ಪ್ರೇಮದಿ ರಾಗವ ಆಡುವೆನ ಸುಮಧುರ ಭಾಷಿಣಿ ಸುಂದರ ರೂಪಿಣಿ ರುಕ್ಮಿಣಿ ಸುಮಧುರ ಭಾಷಿಣಿ ಸುಂದರ ರೂಪಿಣಿ ಕರೆದೊಡನೆ ನಿನ್ನನೆಗೆ ಬರುವೆ ಕರೆದೊಡನೆ ನಿನ್ನನೆಗೆ ಬರುವೆ ಮೃದು ಮಧುರ ನಿನ್ನ ಗಾನ ಹೃದಯದ ತನಿಪ ಸುಮಧುರ ಗಾನ ರುಕ್ಮಿಣಿ ಹೃದಯದ ತನಿಪ ಸುಮಧುರ ಗಾನ ಮೃದು ಮಧುರ ನಿನ್ನ ಗಾನ ರುಕ್ಮಿಣಿ ರುಕ್ಮಿಣಿ
ಮೃದು ಮಧುರಾದರ ಸುಮಧುರ ಭಾಷಿಣಿ ರುಕ್ಮಿಣಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮಾನವ ಹೃದಯ ಮಹದಾನಂದ ರೂಪಿಣಿ ಮಾನವ ಹೃದಯ ಮಹದಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ ಮಧುರ ವಿಲಾಸದ ಮನಮೋಹನ ಹೃದಯ ನಿವಾಸ ನಿರಂತರ ಮಧುರ ವಿಲಾಸದ ಮನಮೋಹನ ಹೃದಯ ನಿವಾಸ ನಿರಂತರ ರುಕ್ಮಿಣಿ ಹೃದಯ ನಿವಾಸ ನಿರಂತರ ರುಕ್ಮಿಣಿ ಹೃದಯ ನಿವಾಸ ನಿರಂತರ ಅನುದಿನ ಅನುಕ್ಷಣ ನಿಮ್ಮಯ ನಮನ ಸ್ವಾಮಿ ರುಕ್ಮಿಣಿ ಅನುದಿನ ಅನುಕ್ಷಣ ನಿಮ್ಮಯ ನಮನ ಸ್ವಾಗತ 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 ಪ್ರೇಮ ಪರಾಗ ಸುಮಶರಣ ವೇದ ಪ್ರಳಯಾನಂದನ ಪಂಚಮ ವೇದ ರುಕ್ಮಿಣಿ ಪ್ರೇಮ ಪರಾಗ ಸುಮಶರಣ ವೇದ ಪ್ರಳಯಾನಂದನ ಪಂಚಮ ವೇದ ನವಸಿರಿ ಸುರ ಚಿರ ನವರಾಗ ಲೀಲಾ ರುಕ್ಮಿಣಿ ನವಸಿರಿ ಸುರ ಚಿರ ನವರಾಗ ಲೀಲಾ ನೂತನ ಪ್ರೇಮಾಗ ಮೋಗ ಭಾವ ನೂತನ ಪ್ರೇಮಾಗ ಮೋಗ ಭಾವ ಭಾಮಿನಿ ರುಕ್ಮಿಣಿ ಸ್ವಾಗತ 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 ವಾಸುದೇವ ರುಕ್ಮಿಣಿ ದ್ವಾರಕೆಯ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು? ರುಕ್ಮಿಣಿ ಪಾಂಡವರು 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ವಿರಾಟ ರಾಜನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮಾನಿಗೂ ವಿವಾಹವಾಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಯುಧಿಷ್ಠಿರನು ನಮ್ಮ ಕುಲೋಪರಹಿತನಾದ ದೌಮ್ಯರನ್ನು ಸಂಧಿಗೆ ಕಳಿಸಿದನು. ಆದರೆ ಆ ದುರ್ಯೋಧನನು ಆ ಸಂಧಿಗೆ ಸಮರ್ಥಿಸಲಿಲ್ಲ. ರುಕ್ಮಿಣಿ ಯುದ್ಧವೇನು ಅನಿವಾರ್ಯವಾಗಿ ಒದಗಿದಂತಿದೆ. ಏನ್ ಸ್ವಾಮಿ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳೇನು ಕಳೆದು ಹೋದವು? ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲಗನಸನ್ನು ಕಾಣುವುದು ನಿಮಗಿನ್ನೂ ಸಾಧ್ಯವಿಲ್ಲವೇ? ರುಕ್ಮಿಣಿ ಲೋಕ ಸೇವೆಯ ಹರಕೆ ಎನ್ನುವತ್ತಾಗಲೇ ನನ್ನ ವಿಶ್ರಾಂತಿಯ ದಿನವೂ ಕಳೆದು ಹೋದವು. ಅದಕ್ಕೆ ನಾನು ಚಿಂತಿಸುವುದಿಲ್ಲ. ರುಕ್ಮಿಣಿ ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಆದ್ರೇಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವನ್ನು ಅರ್ಥಿಸುವುದು ಸಹಜ. ಏಳು ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿಮ್ಮ ಚಕ್ರದ ರಕ್ತ ತೃಷಿಯೂ ಪುನಃ ಜಾಗರಿತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಆದಾವ ದುಷ್ಕರ್ಮಿಗಳು ಜನ್ಮಿಸಿರವರು ಅದರ ತೀಕ್ಷ್ಣದಾರಿಗೆ ಆಹುತಿಯಾಗಲಿ. ರುಕ್ಮಿಣಿ ಯುದ್ಧವೇನೋ ಅನಿವಾರ್ಯವಾಗಿ ಒದಗಿದಂತಿದೆ. ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತನು. ಯಾವ ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆನೂ ರುಕ್ಮಿಣಿ. ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು.
ಪರಮಾತ್ಮ, ರುಕ್ಮಿಣಿಯೇ, ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನೀಗ ಅರಿತೆನು. ಆದರೆ ಇದು ಪರಿಹಾಸ್ಯವಲ್ಲ ತಾನೇ? ರುಕ್ಮಿಣಿ, ಇದು ಪರಿಹಾಸವಲ್ಲ. ಗೋಪಿಕಾಂಗನೆಯರಿಂದ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನೆಲೆಸಿದ ಲಲಿತಾ ಕೃಷ್ಣನ ಮಧುರ ರೂಪವನ್ನು ಜನರು ನೋಡೇ ಇರುವರು. ಕಂಸ, ಶಿಶುಪಾಲ, ದಾನವರನ್ನು ನೀಲಾಮತದ ಸೆದೆ ಪಡೆದು ಅವರ ಪ್ರಚಂಡ ಹಟ್ಟಹಾಸವನ್ನು ಜಗತ್ತಿನ ಹೃದಯವು ಕಂಪಿಸುವುದು. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಈ ವೆರಡರ ವಿಭಿನ್ನನಾಗಿ ಬೇರೊಬ್ಬ ಕೃಷ್ಣನನ್ನು ಜನರು ನೋಡೇ ಇರುವರು. ಈ ಕುರುಕ್ಷೇತ್ರ ಸೂತ್ರವು ನನ್ನ ಕೈಯಲ್ಲಿ ಚದುರಂಗದ ದಾಳಗಳಂತೆ ದರ್ಪಾಂಗ ಕ್ಷತ್ರಿಯ ವೀರರನ್ನು ಇಲ್ಲಿಂದಲ್ಲಿಗೆ ಅಲ್ಲಿಂದಿಲ್ಲಿಗೆ ನಡೆಸುವುದು. ಶಸ್ತ್ರಾಸ್ತ್ರ ಸಂಗ್ರಮವೇ ಪೌರುಷದ ಪರಮಾವಧಿಯೆಂದು ನಾನೀಗ ತಿಳಿದೆನು. ನಾನು ಅಜ್ಞಾನವನ್ನು ಅರಿಸೆನು. ಮಾನವನ ಆತ್ಮಶಕ್ತಿಯ ಶತಕೋಟಿ ಶಸ್ತ್ರಾಸ್ತ್ರವನ್ನು ಪರಭವಿಸಿ ವಿಜಯದ ಭದ್ರಪೀಠವನ್ನು ಹೇರಬಲ್ಲ ಎಂಬುದನ್ನು ಈ ಜಗತ್ತಿಗೆ ತೋರುವೆನು ರುಕ್ಮಿಣಿ. ಸತ್ಯ ಚಿರ ಪ್ರಕಾಶದಿಂದ ಜಗತ್ತಿನ ಹೃದಯವು ಕಂಪಿಸುವುದು. ಈ ಸಾರಿ ಯುದ್ಧದಲ್ಲಿ ಈ ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿ ನಿನ್ನ ಪದಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆ ರುಕ್ಮಿಣಿ.
ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು? ರುಕ್ಮಿಣಿ, ದೃಶ್ಯ ಶಿಕ್ಷಣೆ ಶಿಷ್ಟ ರಕ್ಷಣೆ. ಭಾರತ ವೃಕ್ಷದಲ್ಲಿ ಆದರ್ಶಭೂತವಾದ ಧರ್ಮರಾಜ್ಯವನ್ನು ಸ್ಥಾಪಿಸುವುದೇ ನನ್ನ ಏಕಮಾತಿದೆಯ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದ ವಾರ್ಧಕ್ಯಾವಸ್ಥೆಯಲ್ಲಿ ಕಾಲಿಟ್ಟೇನಾದರೂ ಆ ನನ್ನ ಕನಸು ಕನಸಾಗಿಯೇ ಉಳಿಯುವುದು. ಹಿಂಸಪ್ರಿಯರಾದ ದಾನವರನ್ನು ಅದಕ್ಕಾಗಿ ಸಮರ್ಸಿದೆನು. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ ರುಕ್ಮಿಣಿ. ಮಾನವನೇ ಮಾನವ ಜಾತಿಯ ಪರಮಶತ್ರು ಎಂದು ನಾನೀಗ ಅರಿತೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಪಡಿಸುವೆನು. ಅಂಬುದಿ ಉದಗಿಸಿ ಸಂಭ್ರಮಗೊಳಿಸುವ ಅಧಿದೇವತೆ ರುಕ್ಮಿಣಿ. ಅಂಬುದಿ ಉದಗಿಸಿ ಸಂಭ್ರಮಗೊಳಿಸುವ ಅಧಿದೇವತೆ ಕಾದು ಕೈದಲ್ಲ ಹೃದಯ ರಂಗವ ರುಕ್ಮಿಣಿ. ಕಾದು ಗೈದಲ್ಲ ಹೃದಯ ರಂಗವ ಮೋಹದಿ ಸೆಳೆವಾ ಸದ ಮನಸ್ಸೇ. ಮೋಹದಿ ಕಳೆವಾ ಸದ ಮನಸ್ಸೇ ಅಂಬುದಿ ನಿಧಿಯು ಕಡಲ ಮಡಿ ಮೂಡಿ ಬಂದ ಕ್ಷಣ ಮೂಡಿ ಮಾಡಿದಿರೆಲ್ಲ ಕುಡಿ ನೋಟರಿ. ಕಡಲ ಮಡಿ ಮೂಡಿ ಬಂದ ಕ್ಷಣ ಮೂಡಿ ಮಾಡಿದಿರೆಲ್ಲ ಕುಡಿ ನೋಟರಿ. ನಾಡಿ ಮಿಡಿಸಿಯನ್ನ ಹೃದಯ ಮನೆಯಲಿ ನಾಡಿ ಮಿಡಿಸಿಯನ್ನ ಹೃದಯ ಮನೆಯಲಿ ಪವಡಿಸಲಾಕೆಯ ಬೇಡಿದ ಪ್ರಭುವೆ. ಪವಡಿಸಲಾಕೆಯ ಬೇಡಿದ ಪ್ರಭುವೆ. ಕಡಲ ಮಡಿಯು ಆವ ದೇವಿಯು ನಿನ್ನ ಭಾವ ನಿರ್ಮಿಸಿದಕ್ಕೆ ನವಗುಣ ಅತಿಶಯ ಭಾರ್ಗವಿ. ಆವ ದೇವಿಯು ನಿನ್ನ ಭಾವ ನಿರ್ಮಿಸಿದಕ್ಕೆ ನವಗುಣ ಅತಿಶಯ ಭಾರ್ಗವಿ. ಶಿವಸತಿ ಭವಾನಿಯೋ ನಮ್ಮ ನಡೆಸಿದ ದೇವಿಯೋ ರುಕ್ಮಿಣಿ. ಶಿವಸತಿ ಭವಾನಿಯೋ ಬ್ರಹ್ಮ ನಡೆಸಿದ ದೇವಿಯೋ ನಿನ್ನ ರೂಪ ರಚಿಸಿದಂತಹ ಕುಂಚಕ್ಕೆ ನಿತ್ಯ ಪಡುವಳಿ ಚೆಲುವೆ. ನಿನ್ನ ರೂಪ ರಚಿಸಿದಂತಹ ಕುಂಚಕ್ಕೆ ನಿತ್ಯ ಪಡುವಳಿ ಚೆಲುವೆ. ಸುರಪಸುವೋದಯದಿ ಶ್ರೀದೇವಿಯ ವರಿಸಿದನ ರುಕ್ಮಿಣಿ. ಸುರಪಿಸುವೋದಯದಿ ಶ್ರೀದೇವಿಯ ವರಿಸಿದನ ಬಂದನ್ನ ಬಂದಿಗಳ ಆನಂದ ಪಡಿಸೋ. ಬಂದನ್ನ ಬಂದಿಗಳ ಆನಂದ ಪಡಿಸೋ. ಅಂಬುದಿ ಉದಯಿಸಿ ಜನ್ಮಂ ಸಂಭ್ರಮಗೊಳಿಸುವ ಅಧಿದೇವತೆ ಕಾದು ಗೈದಲ್ಲ ಹೃದಯ ರಂಗವ ರುಕ್ಮಿಣಿ. ಕಾದು ಗೈದಲ್ಲ ಹೃದಯ ರಂಗವ ಮೋಹದಿ ಸೆಳೆವಾ ಸದ ಮನಸ್ಸೇ. ಮೋಹದಿ ಸೆಳೆವಾ ಸದ ಮನಸ್ಸೇ ಅಂಬುದಿ ನಿಧಿ. ರುಕ್ಮಿಣಿ, ಓಹೋ, ದುರ್ಯೋಧನು ನನ್ನ ಸಹಾಯಕ್ಕಾಗಿ ಬರುತ್ತಿರುವನು. ನನ್ನ ಪ್ರಾಣಮಿತ್ರನಾದ ಅರ್ಜುನನು ಬರುತ್ತಿರುವನು. ಬರಲಿ ರುಕ್ಮಿಣಿ, ಸ್ವಾಮಿ. ನೀನು ಹೊರಡು. ನಾನು ಕ್ಷಣಕಾಲ ನಿದ್ರಿಸುವೆನು. ನಿದ್ರೆಯಿಂದ ಎಚ್ಚರಗೊಂಡಾಗ ಭರತ ಯುದ್ಧ ಅಥವಾ ಪ್ರಶ್ನೆ ಎಂಬ ಮಂದಿರದಲ್ಲಿ ನೀನೇ ನೋಡುವೆ ಪ್ರೇಯಸಿ.
ಸ್ವಾಮಿ ನಿದ್ರಿಸುವಂತಿದೆ, ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆ. ಜಗದ ಜಾಣನೆ ಶೇಷ ಶಯನನೆ ಜಗದ ಜಾಣನೆ ಶೇಷ ಶಯನನೆ ಜಗದಾದಿ ವಂದನೆ ನಿನ್ನ ನಾಮ ಪಾದನೆ ಜಗದಾದಿ ವಂದನೆ ನಿನ್ನ ನಾಮ ಪಾದನೆ ಪರಮ ಪುರುಷ ಪಾಪನ ಪಾವನಾತ್ಮ ನೀನೆ ಪರಮ ಪುರುಷ ಪಾವನ ಪಾವನಾತ್ಮ ನೀನೆ ಪರಿ ಪರಿಯಲಿ ಪಾಪಗಳು ಕರುಣಾಕರ ನೀನೆ ಪರಿ ಪರಿಯಲಿ ಪಾಪಗಳು ಕರುಣಾಕರ ನೀನೆ ಜಗದ ಜಾಣನೆ ಶೇಷ ಶಯನನೆ ಜಗದ ಜಾಣನೆ ಶೇಷ ಶಯನನೆ ಜಗದಾದಿ ವಂದನೆ ನಿನ್ನ ನಾಮ ಪಾವನೆ ಜಗದಾದಿ ವಂದನೆ ನಿನ್ನ ನಾಮ ಪಾವನೆ ಜಗದ ಜಾಣನೆ ಶೇಷ ಶಯನನೆ. ಶ್ರೀಕೃಷ್ಣ ಪರಮಾತ್ಮರು ಸೇರಿಸುವ ಪರಮಾತ್ಮರ ಇಚ್ಛೆಗಳು ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಏನೀ ಭವನದ ಶೃಂಗಾರ ವೈಭವ, ಎತ್ತ ನೋಡಿದ ರತ್ನ ಮುತ್ತು ರತ್ನಗಳಿಂದ ವಜ್ರ ವೈಡೂರ್ಯಗಳಿಂದ ಅಲಂಕೃತಗೊಂಡು ನನ್ನನ್ನು ಸ್ವಾಗತಿಸುತ್ತಿರುವುದು ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ, ಏನಿ ಭವನದ ವೈಭವ ನೋಡಲು ನಂದವಾಗಿದೆ, ನೋಡಲು ನಂದವಾಗಿದೆ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ, ಏನಿ ಭವನದ ವೈಭವ. ನವಿಲುತ್ತಾ ರಂಗ ಪಕ್ಷಿಗಳಿಗೆ ಚಿತ್ರದಿ ನಲಿಸಿದೆ, ನವಿಲುತ್ತಾ ರಂಗ ಪಕ್ಷಿಗಳಿಗೆ ಚಿತ್ರದಿ ನಲಿಸಿದೆ, ದೇವಲೋಕಾದಿಲೋಕವ ಧರುಜಿ ಧರಗಿಳಿ ಕಂದಿದೆ, ಕೃಷ್ಣನ ದರ್ಪದ ಸಿರಿದನ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ, ಏನಿ ಭವನದ ವೈಭವ ನೋಡಲು ನಂದವಾಗಿದೆ, ನೋಡಲು ನಂದವಾಗಿದೆ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ, ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ. ಸಾರ್ಥಕಿ ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮರು ಸೇರಿ ಈ ಪೀಠದಲ್ಲಿ ಕುಳಿತುಕೋ ಕೌರವೇಶ್ವರ. ಯಾವ ಶಿಲ್ಪಿಯ ಕೈ ಚಾತುರ್ಯ ಇರಬಹುದು? ಕಸ್ತೂರಿ ಕನ್ನಡಿಗರ ಕೈ ಕೆಳಕದಿಂದ ಕೆತ್ತಲ್ಪಟ್ಟ ನವರತ್ನ ಖಚಿತವಾದ ಸಾಲುಗಂಬಗಳ ಸೊಬಗು ದೃಷ್ಟಿ ಬೀರಿದರೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ ಈ ಮಂದಿರದಲ್ಲಿ ರಂಬೆ, ಊರ್ವಶಿ, ಮೇನಕೆ, ತ್ರಿಲೋತ್ತಮೇನ ಮನ ಮೆಚ್ಚಿಸುವ ಕುಸುಮ ಕೋಮಲಂತ ಶೋಭಿಸುತ್ತಿರುವುದಲ್ಲ ಈ ಮಾನವ ನರಮನೆ. ಶಿಲಾ ಬಾಲಕಿಯರು
ಏನೀ ಶಿಲಾ ಬಾಲಕಿಯರ ಭಾವಭಂಗಿಯ ತೋರಿ ಓರ ನೋಟವ ಬೀರಿ ಸುಪ್ತ ಶರೀರವನ್ನೇ ಬಲಿದಪ್ಪಿಸುವಂತ ಓರಂಗನೆಯ ಕಡೆಗಣ್ಣಿನ ಕುಡಿ ನೋಟದ ವೈಖರಿ ಅಬ್ಬಾ ಬಳ್ಳಿಯಂತೆ ಬಳುಕುವ ನಡು ಮಿಂಚಿನಂತೆ ಒಳೆಯುವ ನಯನಗಳು ಸಂಪಿಗೆ ಹೂವಿನಂತಿರುವ ನಾಟಿಕ ಮೋದು ಚಂದ್ರನನ್ನೇ ಮೋಹಿಸುವಂತ ಮಂದ ಆಟ ಇವರುಗಳನ್ನು ನೋಡುತ್ತಿದ್ದರೆ ನಾನೇ ಒಂದು ಬಿಗಿದಪ್ಪನಾಗಿ ಭ್ರಮೆ ಹಲೋ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತ ಸ್ವಾಗತ ಕುರುನಂದನ ಸುಸ್ವಾಗತವಯ್ಯ ದುರ್ಯೋಧನ ಸುಸ್ವಾಗತಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರುನಂದನ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದೀರ ಪ್ರಚಂಡ ಕೌರವ ರಣರಂಗದೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಕುರುನಂದನ ಸುಸ್ವಾಗತವಯ್ಯ ದುರ್ಯೋಧನ ಸುಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರುನಂದನ ಕರದೊಳು ಗದೆಯು ಹಿಡಿದಿಗ ಧೀರ ಶರೀರವು ಮದಿಸಿದ ಹುಲಿಯಾಕಾರ ಕರದೊಳು ಗದೆಯು ಪಿಡಿದಿಗ ಧೀರ ಶರೀರವು ಮದಿಸಿದ ಹುಲಿಯಾಕಾರ ಉರಿಮೀಸೆಯ ದೊರೆ ಈ ಸರದಾರ ಉರಿಮೀಸೆಯ ದೊರೆ ಈ ಸರದಾರ ಉರಿಮೀಸೆಯ ದೊರೆ ಈ ಸರದಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಕುರುನಂದನ ಸುಸ್ವಾಗತವಯ್ಯ ದುರ್ಯೋಧನ ಸುಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ
ಸ್ವಾಗತ ಸ್ವಾಗತ ಸ್ವಾಗತ ಸ್ವಾಗತ ಕುರುನಂದನ ಕುರುನಂದನ ಕುರುನಂದನ. ಏನಿದು ಆಶ್ಚರ್ಯ? ಎಲ್ಲವೂ ಕನಸಿನಂತೆ ಭಾಸವಾಗುತ್ತಿರುವುದಲ್ಲ. ನನಗಿದೆ ತರ ಭ್ರಾಂತು. ಓಹೋ, ಈಗೆಲ್ಲವೂ ಕೃಷ್ಣನ ಮಾಯೆ. ತ್ರಿಮೂರ್ತಿಗಳ ನೋಡಿ ಬೆರಗಾಗುವಂತ ರಮಣೀಯ ದೇವದಾನವ ಯಕ್ಷ ಕಿನ್ನರಗೆ ಪುರುಷರಾಗಿ ಎಲ್ಲಿಯೂ ನೋಡುವಂತಹ ಅದ್ಭುತ ಕೃಷ್ಣ. ಈ ನಿನ್ನ ಮಾಯಾಗಾರವನ್ನು ನೋಡಿ ಬೆರಗಾಗುವನಲ್ಲ ಈ ಜಲದಂಕ ಮಲ್ಲ ಕೌರವೇಶ್ವರ. ಸಕಾಲ ಪೃಥ್ವಿಯನ್ನೇ ಶಾಸನ ಮಾಡುತ್ತಿರುವ ಓ ಸುಂದರಿಯ ಕುವರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ, ಹೆಚ್ಚು ದೊಡ್ಡ ದುರೀಣ, ಅತ್ತಿನ ಆವತಿ ರತ್ನ ಸಿಂಹಾಸನಾದೇಶ್ವರನ ಭವನಕ್ಕಿಂತಲೂ ಈ ಸಾಮಾನ್ಯ ಗೊಲ್ಲಗೋಪಾಲನ ಭವನವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಸಾರ್ಥಕಿ ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮ ಸೇರಿಸಿದರು. ಈ ಪೀಠದಲ್ಲಿ ಕುಳಿತುಕೋ ಕೌರವೇಶ್ವರ. ಏನು ಕೃಷ್ಣನು ಇನ್ನೂ ನಿಂದಿಸುತ್ತಿರುವರೆ? ರಾಜ, ಮಧ್ಯಾಹ್ನದ ವೇಳೆಯಲ್ಲಿಯೂ ನಿಂದಿಸುವುದು ವೀರನ ಲಕ್ಷಣವೇ. ಸ್ವಬಂಧುವೆಂದು ವಿರೋಧಿಗಳ ಕಣ್ಮರೆಸಿ ರಹಸ್ಯವಾಗಿ ಬಹು ಬೇಗ ಬಂದರೂ ಸಮಯ ಕಾಯುವಂತಾಯಿತಲ್ಲ. ಸುಪ್ರಸಿದ್ಧ ನಗರವೆಂದು ಚತುರ್ದಶ ಭುವನ ಬ್ರಹ್ಮಾಂಡಗಳಲ್ಲಿ ಅಟಲ ಕೀರ್ತಿಯನ್ನು ಗಳಿಸಿದ ದ್ವಾರಕಾ ನಗರದ ಅರಸು ನಂದಗೋಪಾಲನು ಆಗಲೂ ನಿದ್ರೆಯಲ್ಲಿ ಮಗ್ನನಾದ ರಹಸ್ಯಕ್ಕೆ ಏನಾದರೊಂದು ಕಾರಣವಿರಲೇಬೇಕು. ಏನಾದರೂ ಸರಿ ಸಾರ್ಥಕಿ, ಕೃಷ್ಣನು ಎಚ್ಚರಗೊಳ್ಳುವ ತನಕ ನಾನು ಬಂದ ಕಾರ್ಯವನ್ನು ಸಾಧಿಸಬೇಕಾದರೆ ಇಲ್ಲಿಯೇ ಕಾಯ್ದು ಕುಳಿತುಕೊಳ್ಳುವೆನು. ಮುಕುಂದ, ಮಾಧವ, ಎಂತಹ ನಿಶ್ಚಿಂತ ಪುರುಷನಯ್ಯ ಯುವ. ರಾಜ್ಯ ಕೋಶಾದಿಗಳನ್ನು ತನ್ನ ಅಣ್ಣನಾದ ಬಲಭದ್ರ ದೇವನಿಗೆ ಒಪ್ಪಿಸಿ ತಾನು ಮಾತ್ರ ಸುಖ ನಿದ್ರೆಯಲ್ಲಿ ತಲ್ಲೀನನಾಗಿರುವನಲ್ಲ. ನಿದ್ರಿಸು ಕೃಷ್ಣ, ನಿದ್ರಿಸು. ನೀನು ನಿದ್ರೆಯಿಂದ ಎಚ್ಚರಗೊಳ್ಳುವ ತನಕ ನಾನು ಇಲ್ಲಿಯೇ ಕಾಯ್ದುಕೊಳ್ಳುವೆನು. ಆದರೆ ಒಂದು ಮಾತಿದ ಸಾರ್ಥಕಿ, ರಾಜ, ನಮಗೂ ಆ ಪಾಂಡವರಿಗೂ ಭೀಕರವಾದ ಯುದ್ಧವು ಪ್ರಾರಂಭವಾಗುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಗುರುರಾಜ, ಶ್ರೀಕೃಷ್ಣ ಪರಮಾತ್ಮರು ಯಾವ ಪಕ್ಷವನ್ನು ಆ ಪಕ್ಷವನ್ನು ವಹಿಸುವೆವು. ಸರಿಯಾದ ಮಾತು ಸಾರ್ಥಕಿ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದೆ ಆದರೆ ಇಡೀ ಯಾದವ ಸೈನ್ಯವೇ ನಮ್ಮ ಕೈ ಸೇರಿದಂತಾಗುವುದು ಸಾರ್ಥಕಿ. ಎಂತ ವಿಳಂಬನೆ ಪಾರ್ಥ, ಈ ಪೀಠವನ್ನು ಅಲಂಕರಿಸುವ. ಅಖಂಡ ಭುಜಬಲ ಪರಾಕ್ರಮಿಯು ಭರತ ಕುಲ ಚಕ್ರೇಶ್ವರನಾದ ನಾನು ಈ ಸಾಮಾನ್ಯ ಗೊಲ್ಲಗೋಪಾಲನ ಪಾದದಡಿಯಲ್ಲಿ ಅಸಂಭವ ಅಪಮಾನ ನನಗೆ ಯೋಗ್ಯವಾದ ಪೀಠ. ಸದಾ ನಿನ್ನ ಅಭಯಂ ನಿರಂತರ ಪೂರೆ ದಯದಿ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ ನಿರಂತರ ಪೂರೆ ದಯದಿ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ ನಿನ್ನ ಬಂಧು ನಿಗಮಾಗಮ
ವ್ಯಾಪಕ ಕೃಷ್ಣ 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 ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧು ಶಯನನ್ನ ನಯನ ಪೊರೆತು ಸಿಂಧು ಶಯನ ಅರವಿಂದ ನಯನ ಪೊರೆತು ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿಸಿ ವಾಸುದೇವಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸಾತ್ವಿಕಿ ಕೃಷ್ಣನಲ್ಲಿ ನಿಮ್ಮ ಋಣವಿಲ್ಲವೆಲ್ಲ ನಾಶವಾಗಿತ್ತು ಪಾರ್ಥ. ಏಕೆ ಏನಾಯಿತು ಸಾತ್ವಿಕಿ? ಇಲ್ಲಿ ನೋಡು, ಓಹೋ, ಅಣ್ಣನಾದ ದುರ್ಯೋಧನ ನನಗಿಂತಹ ಮೊದಲೇ ದ್ವಾರಕೆಯಲ್ಲಿ. ನಿಮ್ಮ ಆಲಸ್ಯ ಪೂರಿತ ಫಲವಾಗಿ ದುರ್ಯೋಧನ ಶ್ರೀಕೃಷ್ಣ ಪರಮಾತ್ಮರ ಸಹಾಯ ಎಂತ ವಿಳಂಬನೆ ಪಾರ್ಥ. ಇದು ವಿಳಂಬನೆಯಲ್ಲ ಸಾತ್ವಿಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೂ ಅದು ನಮಗೆ ಸಂತೋಷದ ವಿಷಯವೇ. ಯುಧಿಷ್ಠಿರನು ತನ್ನ 4 ಸಹೋದರರು ಹಾಗೂ ಪಾಂಚಾಲಿ ಸಮೇತ ಚಿರದನ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವೆವು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಬರಬೇಕು ಎಂದು ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ದುರೈವ ಬಲದಿಂದ ನಾನೇ ಇಲ್ಲಿಗೆ ಮೊದಲು ಬಂದೆನು. ದುರ್ಯೋಧನ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು? ಅವರವರ ಭಾವಾನುರೂಪದ ಫಲವು ಅವರಿಗೆ ಲಭಿಸುವುದಲ್ಲವೇ? ಸಂಪೂರ್ಣ ಸದಾವಕಾಶವನ್ನು ಕಲ್ಪಿಸಿದ್ದೆ. ಆದ್ದರಿಂದ ಈ ಭರತ ಖಂಡದ ಸ್ವತಂತ್ರ ಬಲವಂತರಿಗೆ ಮಾತ್ರ. ಇಂತಹ ಸಮಯದಲ್ಲಿ ನಾಲ್ಕಾರುಗಳೇ ತಿರುಗಿದರಲ್ಲವೇ ಹಲವು ಮಂದಿ ರಾಜರುಗಳ ಸಹಾಯವು ದೊರಕುವುದು. ದುರ್ಯೋಧನ, ನಾನು ದ್ವಾರಕೆಗೆ ಬಂದಿರುವುದು ಈ ಮಹಿಮಾನ್ ಮೂರ್ತಿಯ ಪದಸ್ಥಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದಿರುವೆನು. ನೀನು ಯಾವ ಇಚ್ಛೆಯಿಂದ ಬಂದರೂ ಸರಿ, ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಅರ್ಜುನ, ಒಂದು ವೇಳೆ ಸಿಕ್ಕಿ ಬಿದ್ದರೂ ಚಿಂತೆ ಇಲ್ಲ ರಾಜ. ಗುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತ ಹೊರಿತು ನಾನು ಮರೆತಿಲ್ಲ. ನೀನು ಮರೆಯಬೇಡ, ನೀನು ಮರೆಯಬೇಡ, ನೀನು ಮರೆಯಬೇಡ. ಈ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ, ಈ 3 ಲೋಕದ ಮಂಗಳವು ನಿನ್ನಲ್ಲೇ ಸೇರಿದೆ. ಶಬರಿಗಭಯವನಿತ್ತ ಪ್ರಭುವೆ ಹೇಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಪರಮಾತ್ಮ, ಓ ಸಿಂಧು ಶಯನ ಸುಂದರ ವದನ
ಜನಾರ್ದನ. ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗು. ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗು. ಸಿಂಧು ಶಯನ ಸುಂದರ ವದನ ಬಿಗಿಸೋ ಲೋಕದ ಭವ ಬಂಧನ. ಬಿಗಿಸೋ ಲೋಕದ ಭವ ಬಂಧನ. ಪರಮಾತ್ಮ ವಾಸುದೇವ ಯುಗ ಯುಗದ ಪರ್ಯಂತವೂ ನೀನೇ. ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಯುಗ ಯುಗದ ಪರ್ಯಂತವೂ ನೀನೇ. ನಗು ನಗುತ್ತಲೇ ಈ ಜಗವ ಬೆಳಗಿದೆ. ರಘುಮುನಿ ದರ್ಪದ ಅಕ್ಷಯ ನಳಿಸಿ ಮೋಕ್ಷವ ನೀಡಿದ ಪ್ರಭುವೇ. ರಘುಮುನಿ ದರ್ಪದ ಅಕ್ಷಯ ನಳಿಸಿ ಮೋಕ್ಷವ ನೀಡಿದ ಪ್ರಭುವೇ. ಓ ಸಿಂಧು ಶಯನ, ಓ ಸಿಂಧು ಶಯನ ಸುಂದರ ವದನ ಬಿಗಿಸೋ ಲೋಕದ ಭವ ಬಂಧನ. ಬಿಗಿಸೋ ಲೋಕದ ಭವ ಬಂಧನ. ಪರಮಾತ್ಮ ವಾಸುದೇವ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ಈನ ಶರಣ್ಯ. ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ಈನ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಹಿಡಲು. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು. ಹರಿತದಿ ಬಂದು ಕಾಯ್ದ ನೀನಂದು ಹಿಂದು ಮೌನವೇ ಜನಾರ್ದನ. ಹರಿತದಿ ಬಂದು ಕಾಯ್ದ ನೀನಂದು ಹಿಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ. ಓ ಸಿಂಧು ಶಯನ ಸುಂದರ ವದನ ಬಿಗಿಸೋ ಲೋಕದ ಭವ ಬಂಧನ. ಬಿಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ ಏಳು ಜನಾರ್ದನ. ಯಾರು? ಧನಂಜಯ ಬಂದು ಎಷ್ಟು ಗೊತ್ತಾಯಿತು? ಎಲ್ಲರೂ ಕುಶಲವೇ? ಏಕೆ ಈ ಪದದಡಿಯಲ್ಲಿ ಏಕೆ ಕುಳಿದೆ? ಆ ಪಾರ್ಶ್ವದಲ್ಲಿ ಪೀಠವೂ ಇರಲಿಲ್ಲವೇ? ಪರಮಾತ್ಮ ತಮ್ಮ ಚರಣ ಸನ್ನಿಧಿಯ ಸ್ಥಾನ ಅದುವೇ ಮಹಾಪ್ರಸಾದ ದೇವ. ವಾಸುದೇವ ಓ ಯಾರು? ನಾನು ಭಾವ. ಕುರುಕ್ಷೇತ್ರೇಶ್ವರ. ಭಾವ, ನೀವು ಬಂದು ಎಷ್ಟು ಗೊತ್ತಾಯಿತು? ನೀವು ನನ್ನ ಸಮಯವನ್ನು ಕಾಯುವಂತಾಯ್ತಲ್ಲ. ಛೇ, ಕೃಷ್ಣ ನಿದ್ರೆ ಮಾಡುವವರನ್ನು ಎಚ್ಚರಗೊಳಿಸಬಹುದು, ಆದರೆ ನಿನ್ನಂತ ನಿದ್ರೆ ವೇಷಧಾರಿಯನ್ನು ಎಚ್ಚರಗೊಳಿಸುವುದು ಸಾಧ್ಯವೇ? ನಾನು ಬಂದು ಬಹಳ ವೇಳೆ ಆದರೂ ಸಹ ನನ್ನನ್ನು ಗಮನಿಸದೆ ನಿನ್ನ ಮಿತ್ರನಾದ ಪಾರ್ಥನು ಬಂದೊಡನೆ ಎಚ್ಚರಗೊಂಡು ಭಾಷಣವನ್ನೇ ಬಿಗಿಯಲು ಪ್ರಾರಂಭಿಸಿದೆಯಲ್ಲ, ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಭಾವ, ಹಾಗೇನಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ
ನೀವು ಬಂದಿದ್ದನ್ನು ನಾನು ನೋಡಲೇ ಇಲ್ಲವಲ್ಲ. ಅದಿರಲಿ, ನೀವಿಬ್ಬರು ಏಕಕಾಲದಲ್ಲಿ ಏದಕ್ಕಾಗಿ ಬಂದಿರುವಿರಿ? ಕೃಷ್ಣ ಗಿಚ್ಚಿನಂತೆ ಕುರು ಪಾಂಡವರ ಭೀಕರ ಸಂಗ್ರಾಮ, ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಇದನ್ನು ಕೇಳಲು ಇಲ್ಲಿಗೆ ಬಂದಿರುವನು. ಯುದ್ಧವೇ ಇದ್ದ. ಅದ ನಾನು ಒಂದು ಮಾತನ್ನು ಹೇಳುವನು ಕೇಳು ಬಾವ. ಮಲ್ಲೆಯ ಇಹಲೋಕ ರಾಜರಾಳಿದ ಮರ್ಮವ. ಬಾವ ಕೃಷ್ಣ ಮಲ್ಲೆಯ ಇಹಲೋಕ ರಾಜರಾಳಿದ ಮರ್ಮವ ಗತಿಸಿ ಮರಳಿ ಭೂಮಿಗೆ ಬಂದರೆ ಚಿರವಿಲ್ಲದ ಮಾನವ ಆಸೆಯ ಕೃಷ್ಣ ಬರತಕ್ಕಂದ ಪ್ರಲಯದಿಂದ ಸಮರ ಸಾಹಸ ಮನುಷ್ಯ ಭರತಕಂದ ಪ್ರಳಯದಿಂದ ಕೃಷ್ಣ ಅನುಜರೊಡನೆ ಬೆಳೆಸಿ ಭರತ ಆಳ ಬಯಸೆ ಕೃಷ್ಣ ಅನುಜರೊಡನೆ ಬೆಳೆಸಿ ಭರತ ಆಳ ಬಯಸೆ ಒಂದು ಬರದನಿಲ್ಲ. ಬಂದು ಬಳಗರ ಸದೀನ ಮರಣವ ಮಾಡಬೇಡ, ಪ್ರಾಣನಾಗಿ ಕೊಡೋಗಬೇಡ. ಕೃಷ್ಣ ಮರಣವ ಮಾಡಬೇಡ, ಭ್ರಾಂತನಾಗಿ ಕೊಡೋಗಬೇಡ. ಭರತ ಕಂಡ ಪ್ರಳಯದಿಂದ ನಾನಾಗೆ ರಾಮವ್ಯಾರಿಗೋ ರಾಮವ್ಯಾರಿಗೋ ರಾಮವ್ಯಾರಿಗೋ. ನಾನಾಗೆ ಭಾವ, ಕೃಷ್ಣ ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರು ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಭಾವ. ಕೃಷ್ಣ ರಾಜನೀತಿ ಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗಿದೆ. ಉಪದೇಶವನ್ನು ಬಿಟ್ಟು ಮೊದಲು ಮೀರುವ ಕೋರಿಕೆಯನ್ನು ನೆರವೇರಿಸು. ಭಾವ, ಅರ್ಜುನ ಕೇಳಿದೆಯಾ ನಿಮ್ಮ ಅಣ್ಣನ ಆಡುತ್ತಿರುವ ಮಾತುಗಳನ್ನು? ನೀನು ಕೂಡ ಯಾದವ ರಕ್ಷಣೆ ಸೈನ್ಯವನ್ನು ಅಪೇಕ್ಷಿಸಿ ಬಂದಿ ಎಂದು ತೋರುತ್ತಿರುವುದಲ್ಲ ಪಾರ್ಥ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಪರಮಾತ್ಮ, ಪಾರ್ಥ? ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ತಿಂಬ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದಿತ್ತು. ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ಪರಮಾತ್ಮ. ಅದು ಸಾಧ್ಯವಿಲ್ಲ ಮುಕುಂದ. ಹೇಗೆ ಸಾಧ್ಯವಿಲ್ಲ ದುರ್ಯೋಧನ? ನೀನು ನಮ್ಮೇಲ್ವರಿಗೂ ಸಮಾನ ಬಂದು ಮೊದಲು ನಿನ್ನ ಬಳಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು
ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದ್ದರೆ ನೀನು ಧರ್ಮವನ್ನು ಪಾಲಿಸಿದಂತಾಗುವುದು. ಹಾ ಹಾ, ನಿಮ್ಮಿಬ್ಬರಿಗೂ ಸಹಾಯ ಮಾಡುವೇನೆ. ನೀನು ಮೊದಲೇ ಬಂದೆ ಎಂಬ ವಿಚಾರದಲ್ಲಿ ನನಗೂ ಸ್ವಲ್ಪವೂ ಸಂದೇಹವಿಲ್ಲ. ಆಹಾ, ಮತ್ತೆ ವಿಚಾರದಲ್ಲಿ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಕಂಡ ಮಾತ್ರಕ್ಕೆ ಆತನು ನಿನಗಿಂತ ಚಿಕ್ಕವನು ಇರಬಹುದು. ಆತನಿಗೆ ಕೇಳುವ ಅಧಿಕಾರ ಆತನಿಗಿರುವುದು. ಹಾ ಹಾ, ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ, ಅಪ್ರತಿಮ ವೀರಭಟನಿಂದ ಕೂಡಿದ ಅಕ್ಷಯಣಿ ಸೈನ್ಯದಲ್ಲಿ ಒಂದು ಕಡೆ, ಯುದ್ಧ ವಿಮುಖನು, ನಿರಸ್ತನು, ನಿರಾಯುಧನೂ ಆದ ನಾನು ಮತ್ತೊಂದು ಕಡೆ. ಇದರಲ್ಲಿ ಯಾವುದು ಬೇಕು ಪಾರ್ಥ ನಿನಗೆ? ಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ಯುದ್ಧ ಮಾಡುವಂತಿಲ್ಲ, ಆಯುಧಗಳನ್ನು ಧರಿಸುವಂತಿಲ್ಲ. ಇವನೊಬ್ಬನಿಂದ ನನಗೇನಾಗಬೇಕಾಗಿದೆ? ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರುದೇವ ಬಲರಾಮರ ಸಹಿತ ವಿಜಯೋನ್ಮತ್ತ ಯಾದವ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ಬಾವ, ಸಾಹಸಕ್ಕೆ ತಕ್ಕಂತೆ ಕೇಳಿ ಪಡೆದೆ. ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಕಪಟ ನಾಟಕ ಸೂತ್ರಧಾರಿ, ಭಕ್ತರನ್ನು ಎಚ್ಚರಿಸುವ ಈ ನಿನ್ನ ಕಣ್ತನ್ನೆಯ ಕಪಟ ಮೋಸವನ್ನು ನಾನ್ ಅರಿಯದವನೆಂದು ಭಾವಿಸಿದೆಯಾ? ಬಳಿರೇ ಇದು ಕಣ್ತನ್ನೆಯ ಕಪಟ ಮೋಸ. ಬಳಿರೇ ಇದು ಕಣ್ತನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಸಮರ ಶತ್ರುದಾಸ ಪ್ರಚಂಡ ರಕ್ತ ಕೋಡಿಯಾರಿಸಿ ಮೃತ್ಯು ತಾಂಡವ ಪ್ರಚಂಡ ಮೃತ್ಯ ಸಿಂಹನಾದ ಧರಣಿತ ಅಥ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ನನದು ಆಯುಧಗಳನ್ನು ಧರಿಸದಿದೆ. ನನದು ಆಯುಧಗಳನ್ನು ಧರಿಸದಿದೆ. ಪಾಂಡವರ ಜಂತು ಪಾಲಿತೆಯೋ ನೋಡುಗನು ನಿನ್ನ ಕಂಠ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲುವ ಮತೆ. ಅದರಲ್ಲಿಯೂ ನಿನ್ನ ಪಾರ್ಥನಾದರೂ ನಿನ್ನ ಪ್ರಾಣಸಕನು. ಹೀಗಿರುವಾಗ ಕೃಷ್ಣ ಯುದ್ಧದಲ್ಲಿ ಆಯುಧಗಳನ್ನು ಧರಿಸಿ ಯಾವ ಪಕ್ಷವನ್ನು ವಹಿಸಿ ಕಾದಾಡುವುದಿಲ್ಲವೆಂದು ವಚನವಿಟ್ಟಿರುವೆ. ವಚನ ಭ್ರಷ್ಟನಾದೆಯೇ ಜೋಕೆ. ಬಾವ, ಆಡಿದ ಮಾತನ್ನು, ಕೊಟ್ಟ ಭಾಷೆಯನ್ನು ಎಂದಾದರೂ ಮರೆಯಬಹುದೇ? ಅದರಲ್ಲಿ ನಿನ್ನಿಂದ ನಾನು ಬಹಳ ಎಚ್ಚರದಿಂದಿರಲೇಬೇಕು. ಮತ್ತೆ ಕೃಷ್ಣ ಬಾವ, ಮತ್ತೆ ಸಮರ ಭೂಮಿಯಲ್ಲಿ ಸ್ಪಂದಿಸೋಣ. ಆಗ ನಿನ್ನ ಭದ್ರ ಹೇಳುವ ಟೋಣಿ ಸೈನ್ಯದ ಬಲ ಚತುರತೆಯನ್ನು ಅಲ್ಲಿ ತೋರುವೆಯಂತೆ. ನಾನಿನ್ನು ಬರುತ್ತೇನೆ. ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡಬೇಕು. ನಡೆ. ಸಾರ್ಥಕವಾಯಿತು. ಆರ್ಯಾವರ್ತಕ ಯೋಗಿ ಶ್ರೇಷ್ಠನು ಭಗವಾನ್ ವಾಸುದೇವನು ನನ್ನ ಪಕ್ಷವನ್ನು ವಹಿಸುವನೆಂದು ಅಭಯವಿತ್ತಿರುವನು. ಈಗ ನನ್ನ ದ್ವಾರಕೆ ಯಾತ್ರೆಯು ಸಫಲವಾಯಿತು. ಇಂದು ಮಹಾ ಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ.
ಇಂದು ಮಹಾ ಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ ಬಿಚ್ಚು ಮನದಿ ತನ್ನ ಇಚ್ಛೆ ಪೂರೈಸಲು ಅಚ್ಯುತ ನಂದನ ಮೆಚ್ಚಿಸಿದೆ ಬಿಚ್ಚು ಮನದಿ ತನ್ನ ಇಚ್ಛೆ ಪೂರೈಸಲು ಅಚ್ಯುತ ನಂದನ ಮೆಚ್ಚಿಸಿದೆ ಸಿಂಧು ಶಯನು ರಥ ಬೇರಿದೊಡೆ ಸಿಂಧು ಶಯನು ನನ್ನ ರಥವೇರಿದೊಡೆ ಒಂದು ವಿಜಯದ ಪತಾಕೆಯನ ಒಂದು ವಿಜಯದ ಪತಾಕೆಯನ ಇಂದು ಮಹಾ ಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ ಪಾಂಡವರನ್ನು ದುರ್ಬಲರೆಂದೇಳುವ ಪುಂಡರ ನಾಲಿಗೆ ತುಂಡರಿಸಿ ಪಾಂಡವರನ್ನು ದುರ್ಬಲರೆಂದೇಳುವ ಪುಂಡರ ನಾಲಿಗೆ ತುಂಡರಿಸಿ ಗಂಡುಗಳಿಗೆಂದೊಲರುಕೊಳ್ಳುವ ಪುಂಡರ ನಾಲಿಗೆ ತುಂಡರಿಸಿ ಗಂಡುಗಳಿಗೆಂದೊಲರುಕೊಳ್ಳುವ ಷಂಡ ಕೌರವರ ಗುಂಡಿಗೆಸಿ ಪಾಂಡವರ ದಂಡತನವನ್ನು ಭರತ ಖಂಡದಲ್ಲಿ ನಾವು ತೋಟವು ಪಾಂಡವರ ದಂಡತನವನ್ನು ಭರತ ಖಂಡದಲ್ಲಿ ನಾವು ತೋಟವು ಎಂದು ಮಹಾ ಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ ಮುಕುಂದನು ಅಭಯ ಪ್ರಸಾದಿಸಿದ